ಓಕೆ, ಸ್ಥಳದಲ್ಲಿ ಏನಾಗ್ತಾ ಇದೆ ಅಂತ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಶ್ರೀಕಾಂತ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಕಾಂತ್, ರಾತ್ರಿ ಇಡೀ ನೀವು ಅಲ್ಲೇ ಇದ್ದೀರಾ, ಅಲ್ಲಿ ರಕ್ಷಣಾ ಕಾರ್ಯಾಚರಣೆ ಹೇಗಾಗ್ತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಮಾಹಿತಿ ಕಲೆ ಹಾಕಿದ್ದೀರಾ. ಬೆಳಗಿನ ಜಾವ ಸುಮಾರು 4:30ಕ್ಕೆ ಆ ಮಗುವಿನ ಚಲನವಲನ ನ್ಯೂಸ್ ಫಸ್ಟ್ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಆದರೆ ಸದ್ಯಕ್ಕೆ ಅಲ್ಲಿರೋ ಸಿಬ್ಬಂದಿ ಏನು ಹೇಳ್ತಾರೆ, ಇನ್ನೂ ಎಷ್ಟೊತ್ತು ಆಗಬಹುದಂತೆ ಆ ಮಗುವನ್ನು ರೆಸ್ಕ್ಯೂ ಮಾಡೋದಕ್ಕೆ? ನೋಡಿ ಸಭಾ, ಈಗ ಕೊನೆಯ ಹಂತದ ಕಾರ್ಯಾಚರಣೆ ನಡೀತಾ ಇರುವಂಥದ್ದು. ಯಾಕಂತಂದರೆ ಈಗ 12 ಗಂಟೆ ಆಗಿದೆ. ಆ ಸಾತ್ವಿಕ್ ಅನ್ನೋ 2 ವರ್ಷದ ಬಾಲಕ ಏನಿದ್ದಾನೆ, ಅದು ಒಳಗಡೆ ಏನಂತಂದರೆ ಸಿಲುಕಿ ಹಾಕಿಕೊಂಡಿರುವಂಥದ್ದು. ಸುಮಾರು 16-20 ಅಡಿ ಆಳದಲ್ಲಿ ಆತ ಸಿಲುಕಿ ಹಾಕಿಕೊಂಡಿದ್ದಾನೆ. ಆತನ ರಕ್ಷಣೆ ಮಾಡಲಿಕ್ಕೆ ಈಗ ಎಲ್ಲ ಥರದ ಒಂದು ಸಿದ್ಧತೆಯನ್ನು ಇಲ್ಲಿ ಮಾಡಿಕೊಳ್ಳಲಾಗ್ತಾ ಇದೆ. ಈಗ ಕೊನೆಯ ಹಂತದ ಕಾರ್ಯಾಚರಣೆ ನಡೀತಾ ಇರುವಂಥದ್ದು. ಪ್ರಮುಖವಾಗಿ ಏನಂತಂದರೆ ಇದು ಸುಮಾರು 12-20 ಅಡಿ ಆಳಕ್ಕೆ ಏನಂತಂದರೆ ಅಲ್ಲಿ ಆ ಭಾಗದಲ್ಲಿ ಏನು ಪೊಲೀಸರು ನಿಂತಿದ್ದಾರೆ. ಈ ಭಾಗದಲ್ಲಿ ನನ್ನ ಕ್ಯಾಮ್ರಾಮ್ಯಾನ್ಗೆ ಪ್ಯಾನ್ ಮಾಡಲು ಹೇಳ್ತೀನಿ. ಇದು ಏನಂತಂದರೆ ಸದ್ಯ ಇಲ್ಲಿ ಬಾಲಕ ಬಿದ್ದಿರುವಂಥ ದೃಶ್ಯವನ್ನು ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇದು ಏನಂತಂದರೆ ಬಾಲಕ ಬಿದ್ದಿರುವಂಥ ಒಂದು ಕೊಳವೆ ಬಾವಿ. ಈ ಕೊಳವೆ ಬಾವಿಯಿಂದ ಸುಮಾರು ಅಂದರೆ ಪಕ್ಕದಲ್ಲೇ ಒಂದು ದೊಡ್ಡದಾದಂಥ ಒಂದು ಕಂದಕವನ್ನು ತೆಗೆಯಲಾಗಿದೆ. ಸುಮಾರು 16-20 ಅಡಿ ಆಳಕ್ಕೆ ಈ ಒಂದು ಕಂದಕವನ್ನು ಕೊರೆಯಲಾಗಿದೆ. ಈ ಮೂಲಕ ಏನಂತಂದರೆ ಒಳಗಡೆ ಏನಂತಂದರೆ ಬಂದು ಅದನ್ನು ಏನು ಒಳಗಡೆ ಬಾಲಕ ಸಿಲುಕಿ ಹಾಕ್ಕೊಂಡಿದ್ದಾನೆ, ಅವನ ರಕ್ಷಣೆ ಮಾಡುವಂಥ ಕಾರ್ಯ ಈಗ ಕೊನೆಯ ಹಂತಕ್ಕೆ ತಲುಪಿರುವಂಥದ್ದು. ಯಾಕಂತಂದರೆ ಈಗಾಗಲೇ ಕಾರ್ಯಾಚರಣೆ ಮುಗಿಯಬೇಕಾಗಿತ್ತು, ಆದರೆ ಭಾಳಷ್ಟು ದೊಡ್ಡ ದೊಡ್ಡದಂಥ ಕಲ್ಲು ಬಂಡೆಗಳು ಅಡ್ಡಲಾಗಿ ಬಂದಿರೋದ್ರಿಂದ ಕಾರ್ಯಾಚರಣೆಗೆ ಭಾಳಷ್ಟು ತೊಂದರೆ ಆಗ್ತಾ ಇದೆ. ಹಾಗಾಗಿ ಈಗ ಮತ್ತೆ ಏನಂತಂದರೆ ಆ ಕಲ್ಲು ಬಂಡೆಗಳಿವೆ ಅವುಗಳನ್ನು ಒಡೆಯುವಂಥ ಕೆಲಸ ಇಲ್ಲಿ ನಡೀತಾ ಇದೆ. ಪ್ರಮುಖವಾಗಿ ಏನಂತಂದರೆ ನಿನ್ನೆ 5:30 ಗಂಟೆ ಸುಮಾರಿಗೆ ಬಾಲಕ ಏನಂತಂದರೆ ಆಟ ಆಡ್ತಕ್ಕಂಥ ಸಂದರ್ಭದಲ್ಲಿ ಹೊರಗಡೆ ಅವರ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಏನಂತಂದರೆ ಈ ಬಾಲಕ ಸಿಲುಕಿ ಹಾಕಿಕೊಳ್ತಾನೆ. ಬಾಲಕ ಏನಂತಂದರೆ ತಲೆ ಕೆಳಗಾಗಿ ಏನು ಬೋರ್ವೆಲ್ನಲ್ಲಿ ಬೀಳ್ತಾನೆ. ಅದಾದ ನಂತರ ಆ ಬಾಲಕನನ್ನು ಹುಡುಕಾಡಿದಂಥ ಸಂದರ್ಭದಲ್ಲಿ ಬಾಲಕ ಏನಂತಂದರೆ ಕೊಳವೆ ಬಾವಿಯಲ್ಲಿ ಬಿದ್ದಿರೋದು ಗೊತ್ತಾಗುತ್ತೆ. ಅದಾದ ನಂತರ ಪೋಷಕರು ಏನಿದ್ದಾರೆ ತಕ್ಷಣ ಅಂತಂದರೆ ಆ ಇನ್ನೂ ಸುಮಾರು 5-6 ಅಡಿ ಆಳದಲ್ಲಿ ಸಿಲುಕಿ ಹಾಕಿಕೊಂಡಿರ್ತಾನೆ. ಆತನನ್ನು ತೆಗಿಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾರೆ, ಆದರೆ ಫಲಪ್ರದ ಆಗೋದಿಲ್ಲ. ಆದರೆ ಮತ್ತಷ್ಟು ಬಾಲಕ ಏನಂತಂದರೆ ಕೆಳಗಡೆ ಏನಂತಂದರೆ ಜರಿದು ಹೋಗ್ತಾರೆ. ಆ ಸಂದರ್ಭದಲ್ಲಿ ಆತನನ್ನು ರಕ್ಷಣೆ ಮಾಡಲಿಕ್ಕೆ ಕೂಡಲೇ ಏನಂತಂದರೆ ಸ್ಥಳೀಯರಿಗೆ ಮಾಹಿತಿಯನ್ನು ನೀಡ್ತಾರೆ. ಅದಾದ ನಂತರ ಜಿಲ್ಲಾಡಳಿತಕ್ಕೆ ಮಾಹಿತಿಯನ್ನು ನೀಡ್ತಾರೆ. ಅದಾದ ನಂತರ ನೇರವಾಗಿ ಏನಂತಂದರೆ ಹಿಟಾಚಿಗಳ ಮೂಲಕ ಸ್ಥಳೀಯರು, ಹಾಗೆಯೇ ಅಗ್ನಿಶಾಮಕ ದಳದವರು, SDRF ತಂಡ, ಜೊತೆಗೆ ಜಿಲ್ಲಾಡಳಿತ ಈ ಗ್ರಾಮಕ್ಕೆ ಏನಂತಂದರೆ ಧಾವಿಸಿ ಬಂದು ಈ ಕಾರ್ಯಾಚರಣೆಯನ್ನು ನಡೆಸುತ್ತೆ. ಆದರೆ ಈಗ ಕಾರ್ಯಾಚರಣೆ ಸ್ಟಾರ್ಟ್ ಆಗಿ ಸುಮಾರು 12 ಗಂಟೆಗಳ ಕಾಲ ನಡೀತಾ ಇದೆ. ಆದರೂ ಸಹ ಏನಂತಂದರೆ ಈ ಕಲ್ಲು ಬಂಡೆಗಳು ಅಡ್ಡ ಬಂದ ಪರಿಣಾಮ ಕಾರ್ಯಾಚರಣೆ ಭಾಳಷ್ಟು ವಿಳಂಬ ಆಗುತ್ತೆ. ದೃಶ್ಯದಲ್ಲೂ ಸಹ ನೋಡ್ಬೋದು ಯಾವ ರೀತಿ ಅಂತಂದರೆ ಕಲ್ಲು ಬಂಡೆಗಳು ಬಂದಿವೆ ಅಂಥೇಳಿ, ಭಾಳಷ್ಟು ಕಲ್ಲು ಬಂಡೆಗಳು ಬಂದಿರೋದ್ರಿಂದ ಅದನ್ನು ಹಿಟಾಚಿಗಳ ಮೂಲಕ ಒಡೆದು ಆ ಒಂದು ಸುರಂಗ ಮಾರ್ಗವನ್ನು ಕೊರೆದು ಆ ಏನು ಬಾಲಕ ಸಿಲುಕಿ ಹಾಕಿಕೊಂಡಿದ್ದಾನೆ ಆ ಭಾಗದಿಂದ ನೇರವಾಗಿ ಏನಂತಂದರೆ ಆ ಬಾಲಕನನ್ನು ರಕ್ಷಣೆ ಮಾಡುವಂಥ ಕೆಲಸ ಆಗಬೇಕಾಗಿದೆ. ನಿನ್ನೆ ರಾತ್ರಿಯಿಂದಲೂ ಸಹ ಬೆಳಗ ಏನು ಬಿಜಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೆಯೇ ಹಿರಿಯ ಅಧಿಕಾರಿಗಳು ಸಹ ಏನಂತಂದರೆ ಸ್ಥಳದಲ್ಲಿ ಮುಖ ಮೋಡಿ ಒಂದು ಕಾರ್ಯಾಚರಣೆಯ ನೇತೃತ್ವವನ್ನು ವಹಿಸಿದ್ದಾರೆ. SDRF ತಂಡ, ಹಾಗೆಯೇ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು, ಪೊಲೀಸ್ ಸಿಬ್ಬಂದಿಗಳು, ಹಾಗೆಯೇ ಸ್ಥಳೀಯರ ನೆರವಿನೊಂದಿಗೆ ಈ ಕಾರ್ಯಾಚರಣೆ ನಡೀತಾ ಇದೆ. ಮಗು ಏನಂತಂದರೆ ಮಗುವಿನ ಚಲನವಲನಗಳನ್ನು ಆಗಾಗ ಏನಂತಂದರೆ ಕ್ಯಾಮ್ರಾ ಮೂಲಕ ವೀಕ್ಷಣೆ ಮಾಡುವಂಥ ಕೆಲಸವನ್ನು ಇಲ್ಲಿರ್ತಕ್ಕಂಥ ರಕ್ಷಣಾ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಜೊತೆಗೆ ಮಗುವಿಗೆ ಬೇಕಾದಂಥ ಆಕ್ಸಿಜನನ್ನು ಪೂರೈಕೆ ಮಾಡುವಂಥ ಕೆಲಸವೂ ಸಹ ಆಗಿದೆ. ಹೀಗಾಗಿ ಸಹಜವಾಗಿ ಏನಂತಂದರೆ ಕೊನೆಯ ಹಂತದ ಏನಂತಂದರೆ ಕಾರ್ಯಾಚರಣೆ ನಡೀಬೇಕಾಗಿದೆ. ಆದರೆ ಕೊನೆಯ ಹಂತದ ಈಗ ನನ್ನ ಜೊತೆ ಮಾತನಾಡಲಿಕ್ಕೆ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು ನನ್ನ ಜೊತೆ ಇದ್ದಾರೆ, ಅವರನ್ನು ಮಾತಾಡ್ತೀನಿ. ಸರ್, ಈಗ ಎಷ್ಟು ಗಂಟೆ ಆಯಿತು, ಜೊತೆಗೆ ಎಷ್ಟೆಲ್ಲ ಸಿಬ್ಬಂದಿಗಳು ತೊಡ್ಕೊಂಡಿದ್ದಾರೆ, ಏನೆಲ್ಲ ಕಾರ್ಯಾಚರಣೆ ನಡೀತಾ ಇದೆ ಅಂತ? ಸಾಯಂಕಾಲ 7 ಗಂಟೆಯಿಂದ ಪ್ರಾರಂಭ ಮಾಡಿದ್ದೇವೆ. ನಮ್ಮ SP ಸಾಹೇಬ್ರ ಮಾತ್ರ 7 ಗಂಟೆಯಿಂದ ಪ್ರಾರಂಭ ಮಾಡಿದ್ದೇವೆ. ಎಲ್ಲ DC SP ಎಲ್ಲರೂ ಇದ್ದಾರೆ. ಏನು ಸರ್ ಕೊನೆ ಹಂತದ ನಡೀತಾ ಇದೆ? ಲಾಸ್ಟ್ ಇದು ಏನಂತಂದ್ರೆ
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಏನಂತಂದರೆ DYSP ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಸಹ ಸ್ಥಳದಲ್ಲೇ ಬೀಡು ಬಿಟ್ಟಿದ್ದಾರೆ. ಅದರ ಜೊತೆಗೆ ಏನಂತಂದರೆ ಇಲ್ಲಿ ನೋಡ್ಬೋದು, ಈ ದೃಶ್ಯದಲ್ಲೂ ಸಹ ನಾನು ತೋರಿಸ್ತಾ ಹೋಗ್ತೀನಿ. ಇದು ಏನಂತಂದರೆ ಸಂಬಂಧಿಕರು ಜೊತೆಗೆ ಅವರ ಮನೆಯವರು ತಾಯಿಯಂದಿರು ಇಲ್ಲೇ ಇರುವಂಥದ್ದು, ಅವರನ್ನು ನಾನು ಮಾತಾಡ್ತೀನಿ. ಈಗ ಅಮೋರ, ಈಗ ಎಷ್ಟು ಗಂಟೆಗೆ ಏನೇನಾಯಿತು ಅಂತ ಘಟನೆ ಬಗ್ಗೆ ಹೇಳೋದಾದ್ರೆ ಏನೇನಾಯ್ತಮ್ಮ? ಓಕೆ, ಏನಂತಂದರೆ ಮಾತಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಯಾಕಂತಂದರೆ ಭಾಳಷ್ಟು ನಿನ್ನೆಯಿಂದಲೂ ಸಹ ಭಾಳಷ್ಟು ಗಾಬರಿ ಆಗಿದ್ದಾರೆ. ಜೊತೆಗೆ ನೋಡ್ಬೋದು ದೃಶ್ಯದಲ್ಲೂ ಇನ್ನಿಷ್ಟು ದೃಶ್ಯವನ್ನು ನಾನು ತೋರಿಸ್ತೀನಿ. ಇದು ಏನಂತಂದರೆ ಕಾರ್ಯಾಚರಣೆಯ ದೃಶ್ಯ. ನಿನ್ನೆಯಿಂದ ಸುಮಾರು 5:30 ಗಂಟೆಗೆ ಬಾಲಕ ಕೊಳವೆ ಬಾವಿಯಲ್ಲಿ ಬಿದ್ದಿರುವಂಥದ್ದು ಈಗ ಕಾರ್ಯಾಚರಣೆ ಕೊನೆ ಹಂತಕ್ಕೆ ಬಂದು ತಲುಪಿರುವಂಥದ್ದು. ಹಾಗಾಗಿ ಸಹಜವಾಗಿ ಇನ್ನು ಕೆಲವೇ ನಿಮಿಷಗಳಲ್ಲಿ ಏನಂತಂದರೆ ಕಾರ್ಯಾಚರಣೆ ಅಂತ್ಯ ಆಗುವಂಥ ಲಕ್ಷಣ ಇಲ್ಲಿ ಕಂಡು ಬರ್ತಾ ಇದೆ. ಯಾಕಂತಂದರೆ ಬಂಡೆ ಇರೋದ್ರಿಂದ ಆ ಬಂಡೆಯನ್ನು ಒಡೆದು ಬಿಟ್ಟರೆ ಸಾಕು, ನೇರವಾಗಿ ಏನಂತಂದರೆ ಒಳಗಡೆ ಸಿಲುಕಿ ಹಾಕ್ಕೊಂಡಿರುವಂಥ ಸಾತ್ವಿಕ್ ಅನ್ನೋ 2 ವರ್ಷದ ಬಾಲಕ ಏನಿದ್ದಾನೆ ಆತನನ್ನು ಹೊರಗೆ ತೆಗೆಯುವಂಥ ಕಾರ್ಯ ಇಲ್ಲಿ ನಡೆಯುತ್ತೆ. ಅದಾದ ನಂತರ ಈಗ ಏನಂತಂದರೆ ಸಾತ್ವಿಕ್ ಸುರಕ್ಷಿತವಾಗಿ ಹೊರಬರಲಿ ಅನ್ನೋ ಒಂದು ಏನು ಪ್ರಾರ್ಥನೆ ಏನಿದೆ, ಇಡೀ ರಾಜ್ಯ ಮಾತ್ರ ಅಲ್ಲ ಇಡೀ ಏನಂತಂದರೆ ಬೇರೆ ಬೇರೆ ದೇವಸ್ಥಾನಗಳಲ್ಲೂ ಸಹ ಈ ಕೂಗು ಕೇಳಿ ಬರ್ತಾ ಇರುವಂಥದ್ದು. ಒಟ್ಟಾರೆ ಏನಂತಂದರೆ ಸುರಕ್ಷಿತವಾಗಿ ಮಗುವನ್ನು ಹೊರ ತರಲಿಕ್ಕೆ ಏನು ಬಿಜಾಪುರ ಜಿಲ್ಲಾಡಳಿತ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. ಸಭಾ ಎಸ್ ಶ್ರೀಕಾಂತ್, ಈಗ ಅಗ್ನಿ ಪರೀಕ್ಷೆ ಅಂತಲೇ ಅಲ್ಲಿ ರೆಸ್ಕ್ಯೂ ಟೀಮ್ಗೆ ನಾವು ಹೇಳ್ಬಹುದು, ಯಾಕಂದ್ರೆ ಆಳಕ್ಕೇನೋ ರಂಧ್ರವನ್ನ ಕೊರೆದು ಬಿಡಬಹುದು, ಆದ್ರೆ ಆ ಆಳಕ್ಕೆ ರಂಧ್ರವನ್ನ ಕೊರೆದು ಪಕ್ಕದಲ್ಲಿ ಅಡ್ಡಲಾಗಿ ಮತ್ತೆ ರಂಧ್ರವನ್ನ ಕೊರೆಯುವಂತಹ ಕೆಲಸ ಇದೆಯಲ್ಲ, ಅದನ್ನ ತುಂಬಾನೇ ನಾಜೂಕಾಗಿ ತುಂಬಾನೇ ಜಾಗರೂಕತೆಯಿಂದ ಮಾಡಬೇಕಾಗುತ್ತೆ. ಅಲ್ಲೇನಾದ್ರೂ ಸ್ವಲ್ಪ ಎಡವಟ್ಟಾದ್ರೂ ಮತ್ತಷ್ಟು ಪ್ರಾಬ್ಲಮ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ಆ ಬಗ್ಗೆ ಅಲ್ಲಿರುವಂತಹ ಸಿಬ್ಬಂದಿ ಆಗಿರಬಹುದು ಅಥವಾ ಅಲ್ಲಿ ನೆರೆದಿರುವಂತಹ ಜನ ಅವ್ರಿಗೆ ಮಾತಾಡಿಸಬಹುದು, ಅವ್ರು ಏನ್ ಹೇಳ್ತಾರೆ ಈ ಬಗ್ಗೆ ಅಂತ? ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ ಸಭಾ. ಯಾಕಂತಂದರೆ ಪ್ರತಿಯೊಬ್ಬರು ಕೊನೆ ಹಂತದ ಒಂದು ಕಾರ್ಯಾಚರಣೆ ಇರೋದ್ರಿಂದ ಸಹಜವಾಗಿ ಎಲ್ಲರೂ ಸಹ ಅದರಲ್ಲಿ ಬ್ಯುಸಿಯಾಗಿದ್ದಾರೆ. ಆದರೆ ಕೆಲವರನ್ನ ಇಲ್ಲಿ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಓಕೆ, ಸ್ಥಳದಲ್ಲಿ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ, ಎಲ್ಲರೂ ಕೂಡ ತುಂಬಾನೇ ಒಟ್ಟಿಗೆ ಮಾಡ್ತಾರೆ. ಕೊನೆ ಹಂತದಲ್ಲಿ ಇರೋದ್ರಿಂದ ಸಹಜವಾಗಿ ಏನಂತಂದ್ರೆ ಅವರು ಅದರಲ್ಲಿ ಬಿಜಿ ಆಗಿರೋದ್ರಿಂದ ಕೊನೆ ಹಂತದ ಈಗ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಏನಂತಂದ್ರೆ ಬಾಲಕನನ್ನ ರಕ್ಷಣೆ ಮಾಡುವಂತ ಕೆಲಸ ಇಲ್ಲಿ ನಡೆಯುತ್ತೆ. ರೈಟ್ ಶ್ರೀಕಾಂತ್, ತಮ್ಮ ಪ್ರತಿನಿಧಿ ಶ್ರೀಕಾಂತ್ ಅಲ್ಲಿ ರೆಸ್ಕ್ಯೂ ಏನಾಗ್ತಾ ಇದೆ, ಕಾರ್ಯಾಚರಣೆ ಏನಾಗ್ತಾ ಇದೆ ಆ ಲಚ್ಚಾಣ ಗ್ರಾಮದಲ್ಲಿ ಅಲ್ಲೇ ಇದ್ದಾರೆ. ಪ್ರತಿಯೊಬ್ಬರಲ್ಲೂ ಕೂಡ ಆ ಮಗು ಸಾತ್ವಿಕ್ ಬದುಕಿ ಬರಲಿ ಅನ್ನುವಂತಹ ಆಶಾಭಾವನೆ ಇದೆ. ಸುಮಾರು 13:30 ಗಂಟೆಯಾಗಿದೆ, ನಿನ್ನೆ ಸಂಜೆ 5 ಗಂಟೆಗೆ ಆ ಮಗು ಬಿದ್ದಿರುವಂತಹ ಮಾಹಿತಿ ಇದೆ. ಮಗು ಆಟವಾಡ್ತಾ ಬಿದ್ದಿದೆ ಅಂತ ಹೇಳಿ ಮೇಲ್ನೋಟಕ್ಕೆ ಅಲ್ಲಿ ಹೇಳಲಾಗ್ತಾ ಇದೆ. ಆದರೆ ಆ ಬಗ್ಗೆ ಕಾರ್ಯಾಚರಣೆ, ಆ ಬಗ್ಗೆ ತನಿಖೆ ಕೂಡ ನಡೆಯುತ್ತೆ. ಆದರೆ ಸದ್ಯಕ್ಕೆ ಇಂಪಾರ್ಟೆನ್ಸ್ ಇರುವಂಥದ್ದು ಆ ಮಗು ಸಾತ್ವಿಕ್ ಹೇಗಾದರೂ ಮಾಡಿ ಬದುಕಿ ಬರಲಿ ಅಂತ ಹೇಳಿ. ನಿನ್ನೆ ರಾತ್ರಿಯಿಂದಲೇ, ನಿನ್ನೆ ಸಂಜೆಯಿಂದಲೇ ಈ SDRF ತಂಡ, ಅಗ್ನಿಶಾಮಕ ತಂಡ, ಪೊಲೀಸ್ ತಂಡ ಅಲ್ಲಿ ಕಾರ್ಯಾಚರಣೆಯಲ್ಲಿ ಬ್ಯುಸಿ ಆಗಿದ್ದಾರೆ. ಸೊ ಆ ಕಾರ್ಯಾಚರಣೆ ಸಕ್ಸಸ್ ಆಗಲಿ ಅನ್ನೋದೇ ಪ್ರತಿಯೊಬ್ಬರ ಆಶಯ. ಅಲ್ಲಿ ದೃಶ್ಯದಲ್ಲಿ ಗಮನಿಸಬಹುದು, ಆ ಪೈಪ್ಗಳ ಮೂಲಕ ಆಕ್ಸಿಜನ್ ಪೂರೈಕೆ ಮಾಡುವಂತಹ ಕೆಲಸ ಅಲ್ಲಿ ಆಗ್ತಾ ಇದೆ. ಫಾರ್ ಗಾಡ್ ಸೇಕ್, ಸದ್ಯಕ್ಕೆ ಆ ಮಗುವಿನ ಮೂಮೆಂಟ್ ಕೂಡ ನಾವು ಗಮನಿಸಬಹುದು. ಅಲ್ಲೊಂದು ಚಿಕ್ಕ ಮಾನಿಟರ್ ಇದೆ, ಚಿಕ್ಕ ಕ್ಯಾಮ್ರಾವನ್ನು ಆ ಕೊಳವೆ ಬಾವಿಯ ಕೆಳಭಾಗದಲ್ಲಿ ಅಳವಡಿಸಿರ್ತಾರೆ. ಅಲ್ಲಿ ಒಂದು ಸಣ್ಣ ಲೈಟನ್ನು ಬಿಟ್ಟಿರ್ತಾರೆ, ಆ ಮೂಲಕ ಆ ಮಗುವಿನ ಮೂಮೆಂಟ್ಸನ್ನು ಕೂಡ ನಾವು ಗಮನಿಸಬಹುದಾಗಿದೆ. ಇಡೀ ಕರ್ನಾಟಕ
ಆಶಿಸ್ತಾ ಇರೋದು ಈ ಎರಡು ವರ್ಷದ ಪುಟ್ಟ ಪೋರ ಸಾತ್ವಿಕ್ ಬದುಕಿ ಬರಲಿ ಅನ್ನೋದು. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.